ಚಲುವರಾಯ ಸ್ವಾಮಿ ಸುಮಲತಾ ಪರ ಕೆಲಸ ಮಾಡಿದ್ರ ಅನ್ನುವಂತಹ ಸಂಶಯ ಮೂಡ್ತಾ ಇದೆ. ಯಾಕೆ ಈ ಸಂಶಯ ಅಂದ್ರೆ ಅವರು ಕೊಟ್ಟಂತಹ ಹೇಳಿಕೆ. ಇದಕ್ಕೆ ಸಂಬಂಧಪಟ್ಟಂತಹ ಎಲೆಕ್ಷನ್ ಬ್ರೇಕಿಂಗ್ ನ್ಯೂಸ್ ನಿಮ್ಮ ಮುಂದೆ. ಬಹಿರಂಗವಾಗಿಯೇ ಸುಮಲತಾ ಗೆಲುವಿನ ಬಗ್ಗೆ ಚಲುವರಾಯ ಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸ್ವಾಭಿಮಾನದ ಗೆಲುವು ಅಂತ ರಿಪೋರ್ಟ್ಗಳು ಬಂದಿವೆ. ಮಂಡ್ಯ ಜನ ತೀರ್ಮಾನ ಮಾಡಿಯಾಗಿದೆ. ಫಲಿತಾಂಶಕ್ಕಾಗಿ ಅಷ್ಟೇ ಕಾದಿದ್ದೇವೆ. ಸಿಎಂ, ಮಾಜಿ ಪ್ರಧಾನಿ, ಶಾಸಕರು ಎಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ. ರಿಸಲ್ಟ್ ಬರುವ ಮುನ್ನವೇ ಗೆಲುವು ನಮ್ಮದೇ ಅಂದ್ರೆ ಹೇಗೆ ಅನ್ನುವಂತಹ ಪ್ರಶ್ನೆಯನ್ನ ಹಾಕಿದ್ದಾರೆ. ಅಂದ್ರೆ ಪರೋಕ್ಷವಾಗಿ ನಿಖಿಲ್ ಸೋಲಿನ ಬಗ್ಗೆ ಚಲುವರಾಯ ಸ್ವಾಮಿ ಈ ರೀತಿಯಾಗಿ ಮಾರ್ಮಿಕವಾಗಿ ಮಾತುಗಳನ್ನ ಆಡಿರ್ತಕ್ಕಂಥದ್ದು, ಅಂದ್ರೆ ಸಿಎಂ ಮಗನ ವಿರುದ್ಧವಾಗಿ ಕೆಲಸ ಮಾಡಿದ್ರ ಚಲುವರಾಯ ಸ್ವಾಮಿ ಅನ್ನುವಂತಹ ಪ್ರಶ್ನೆ ಸಂಶಯ ಈ ಸಂದರ್ಭದಲ್ಲಿ ಮೂಡ್ತಾ ಇದೆ. ಯಾಕಂದ್ರೆ ಸ್ವಾಭಿಮಾನದ ಅಸ್ತ್ರವನ್ನ ಬಿಟ್ಟಿದ್ದು ಸುಮಲತಾರವರು. ಆ ಸುಮಲತಾರವರು ಅಂದ್ರೆ ಒಂದ್ ರೀತಿ ಐಡೆಂಟಿಟಿ ಕ್ರಿಯೇಟ್ ಆಗಿದೆ, ಈಗಾಗಲೇ ಸ್ವಾಭಿಮಾನವಾದ ಅಸ್ತ್ರವನ್ನ ಬಿಟ್ಟಿದ್ದು ಅಂತ. ಇಲ್ಲಿ ಚಲುವರಾಯ ಸ್ವಾಮಿರವರು ಸ್ವಾಭಿಮಾನವೇ ಗೆಲ್ಲತ್ತೆ, ಮಂಡ್ಯದಲ್ಲಿ ಸ್ವಾಭಿಮಾನದ ಗೆಲುವು ಅಂತ ಮಾತನಾಡಿರೋದ್ರಿಂದ ಸುಮಲತಾ ಪರವಾಗಿ ಚಲುವರಾಯ ಸ್ವಾಮಿ ಕೆಲಸ ಮಾಡಿದ್ರ ಅನ್ನುವಂತಹ ಸಂಶಯ ಈ ಸಂದರ್ಭದಲ್ಲಿ ಮೂಡ್ತಿದೆ. ಸರ್ವೆ ರಿಪೋರ್ಟ್ಸ್ ಒಬ್ಬೊಬ್ಬರದು ಅವರವ್ರ ಪರವಾಗಿ ಇರುತ್ತೆ. ಸೊ ಹಾಗಾಗಿ ಈ ಸರ್ವೆ ರಿಪೋರ್ಟ್ಸ್ನ ನಾನು ಈ ಟೈಮಲ್ಲಿ ಅಷ್ಟು ಸೀರಿಯಸ್ ಆಗಿ ನಾನು ತಗೊಳಕ್ಕೆ ಹೋಗಲ್ಲ. ಹುಡುಗ ಅವಾಗ ಅವತ್ತು ಆಕ್ಸಿಡೆಂಟ್ ಆಗಿತ್ತು ನಮ್ಮ ನಾಮಿನೇಷನ್ ದಿನ. ಅವ್ರನ್ನ ನೋಡ್ಕೊಂಡು ಹೋಗಿ ಹೋಗ್ತಾ ದೊಡ್ಡಸಿನಕೆರೆ ನಮ್ಮ ಟೆಂಪಲ್ ಹತ್ರ ಹೋಗಿ ಅಲ್ಲಿ ಒಂದಷ್ಟು ನಮ್ಮ ಕೆಲಸ ಮಾಡಿದ ಹುಡುಗರು ಎಲ್ಲ ಅವ್ರವ್ರು ಬೇಕಾದಂಗೆ ಅಭಿಪ್ರಾಯಗಳು ಮೂಡಿಸ್ಕೊಳ್ತಕ್ಕಂಥದ್ದು ಸಹಜ. ಈಗ ಇಂಡಿಪೆಂಡೆಂಟು ಸ್ವಾಭಿಮಾನ ಚುನಾವಣೆ ಮಾಡಿರೋರು ಸ್ವಾಭಿಮಾನದ ಗೆಲುವು ಅಂತೇಳಿ ಎಲ್ಲ ಸರ್ವೆ ರಿಪೋರ್ಟ್ ನಮ್ಮ ಪರ ಬಂದಿದೆ ಅನ್ನೋದು ನಾವು ಕೇಳಿದ್ದೀವಿ. ಮಂಡ್ಯ ರಿಸಲ್ಟು ಮಂಡ್ಯ ಜನ ತೀರ್ಮಾನ ಮಾಡಿದ್ದಾರೆ, ಅದರ ಪ್ರಕಟಣೆಗೆ ಕಾಯ್ತಾ ಇದ್ದೀವಿ 23ಕ್ಕೆ. ಅಲ್ಲಿಗಂಟ ತಾಳ್ಮೆಯಿಂದ ಇರ್ತಕ್ಕಂಥದ್ದನ್ನು ನಮಗೆ ದೇವರು ಈ ಜಿಲ್ಲೆ ಜನ ಕಲಿಸಿದ್ದಾರೆ, ಕಾಯೋಣ. ನಾವು ಆಮೇಲೆ ಇದನ್ನೆಲ್ಲ ನೋಡ್ತಾ ಇದ್ದೀವಿ ಈ ಜಿಲ್ಲೆ ಜನ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ನಮ್ಮ ಪಾತ್ರ ಏನಿದೆ ಅಂತ ದೊಡ್ಡವ್ರ ಜೊತೆ ನಾವು ವಾದ ಮಾಡಲಿಕ್ಕೆ ಆಗುತ್ತಾ ಗುರು? 2.5 ಲಕ್ಷಕ್ಕಿಂತ ಕಡಿಮೆ ಆದರೆ, ಸೋಲು ಗೆಲುವಲ್ಲ, 2.5 ಲಕ್ಷಕ್ಕಿಂತ ಕಡಿಮೆ ಆದರೆ ನಾನು ನಿವೃತ್ತಿ ಘೋಷಣೆ ಮಾಡ್ತೀನಿ ಅಂತ ನಮ್ಮ ಜಿಲ್ಲಾ ಸಚಿವರು ಹೇಳಿದ್ದಾರೆ ಅಂತ. ಅವ್ರು ಗ್ಯಾಪ್ಸೋದೂ ಇಲ್ಲ, ನಿಮ್ಗೆ ಹೇಳೋದೂ ಇಲ್ಲ, ನನಗೆ ಅದರ ಅವಶ್ಯಕತೆಯೂ ಇಲ್ಲ. ನಾನು ಅವ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೂ ಹೋಗಲ್ಲ, ಅವ್ರ ಬಗ್ಗೆ ಪ್ರಸ್ತಾಪ ಮಾಡಲಿಕ್ಕೂ ಹೋಗಲ್ಲ. ಖಂಡಿತ ಅವ್ರಿಗೆ ಒಳ್ಳೇದಾಗಲಿ, ಅವ್ರ ತೀರ್ಮಾನ, ಅವ್ರು ದೊಡ್ಡವ್ರು ಇದ್ದಾರೆ, ತೀರ್ಮಾನ ಕೊಡ್ತಾರೆ, ಅವ್ರು ಮಾಡಲಿ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕಲೆ ಹಾಕೋಣ. ಮಂಡ್ಯದಿಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಸಂತೋಷ್ ಇದ್ದಾರೆ. ಸಂತೋಷ್, ಸ್ವಾಭಿಮಾನ ಅಸ್ತ್ರ ಬಿಟ್ಟಿದ್ದು ಸುಮಲತಾರವರು. ಇಲ್ಲಿ ನೋಡಿದ್ರೆ ಚಲುವರಾಯ ಸ್ವಾಮಿ ಸ್ವಾಭಿಮಾನವೇ ಗೆಲ್ಲತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಒಳಗೊಳಗೇನೆ ಸುಮಲತಾ ಪರವಾಗಿ ಕೆಲಸ ಮಾಡಿದ್ರ ಚಲುವರಾಯ ಸ್ವಾಮಿ ಅನ್ನುವಂತಹ ಸಂಶಯ ಸಂದರ್ಭದಲ್ಲಿ ಮೂಡ್ತಿದೆ ಅಲ್ವಾ? ಶಕುಂತಲಾ, ಚಲುವರಾಯ ಸ್ವಾಮಿ ಅವರು ಮಾತಾಡಿರೋದನ್ನು ಪರೋಕ್ಷವಾಗಿ ಸುಮಲತಾ ಪರವಾಗಿ ಮಾತನಾಡಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗ್ತಾ ಇದೆ. ಸ್ವಾಭಿಮಾನದ ಗೆಲುವು ಅಂತ ಹೇಳಿ ಸರ್ವೆ ರಿಪೋರ್ಟ್ ನಮ್ಮ ಪರ ಬಂದಿದೆ ಅಂತಕ್ಕಂತಹ ಒಂದು ಸ್ಪಷ್ಟವಾದ ಮಾತನ್ನು ಚಲುವರಾಯ ಸ್ವಾಮಿ ಅವರು ಹೇಳ್ತಾರೆ. ಆದರೆ ಚುನಾವಣೆಯುದ್ದಕ್ಕೂ ಕೂಡ ಸ್ವಾಭಿಮಾನಕ್ಕೆ ಮತ ನೀಡಿ ಅಂತ ಹೇಳಿಬಿಟ್ಟು ಸುಮಲತಾ ಪರವಾಗಿ ಪ್ರಚಾರವನ್ನು ಮಾಡಲಾಗಿತ್ತು, ಮತ್ತು ಸುಮಲತಾ ಪರವಾಗಿ ಪಾದಯಾತ್ರೆ ಕೂಡ ಮಾಡಲಾಗಿತ್ತು. ಆ ಒಂದು ಪಾದಯಾತ್ರೆಯಲ್ಲಿ ಸ್ವಾಭಿಮಾನಕ್ಕಾಗಿ ಪಾದಯಾತ್ರೆ ಅಂತೇಳಿ ಪಾದಯಾತ್ರೆಯನ್ನು ಮಾಡಿದರು. ಇದೆಲ್ಲವನ್ನು ನೋಡಿದ್ರೆ ಇಡೀ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಸ್ವಾಭಿಮಾನದ ಅಸ್ತ್ರವನ್ನ ಬಳಸಿದ್ದು ಸುಮಲತಾ ಅವರು. ಈಗ ಚಲುವರಾಯ ಸ್ವಾಮಿಯವರು ಸ್ವಾಭಿಮಾನದ ಪರ ರಿಸಲ್ಟ್ ಬರುತ್ತೆ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಇದನ್ನ ಗಮನಿಸಿದ್ರೆ ಚಲುವರಾಯ ಸ್ವಾಮಿಯವರು ಪರೋಕ್ಷವಾಗಿ ಸುಮಲತಾ ಅವರಿಗೆ ಸಪೋರ್ಟ್ ಮಾಡಿದ್ರ ಅಂತಕ್ಕಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಅಷ್ಟೇ ಅಲ್ಲದೆ ನಿಖಿಲ್ ಸೋಲು ಕಟ್ಟಿಟ್ಟ ಬಿಟ್ಟು ಸ್ವಾಭಿಮಾನದ ಪರವಾಗಿ ಗೆಲುವು ಬರುತ್ತೆ ಅಂತಕ್ಕಂಥ ಹೇಳ್ತಾ ಇರತಕ್ಕಂಥದ್ದು ಸುಮಲತಾ ಪರವಾಗಿ ಪರೋಕ್ಷವಾಗಿ ಚಲುವರಾಯ ಸ್ವಾಮಿ ಬ್ಯಾಟ್ ಬೀಸಿರೋದು ಇಲ್ಲಿ ಸ್ಪಷ್ಟವಾಗ್ತಾ ಇದೆ ಶಕುಂತಲಾ. ಅಂದ್ರೆ ಇಲ್ಲಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಂ ಕೆಲಸ ಮಾಡಿದ್ರು, ಮಾಜಿ ಪ್ರಧಾನಿಗಳು ಕೆಲಸ ಮಾಡಿದ್ರು, ಶಾಸಕರು ಕೆಲಸ ಮಾಡಿದ್ರು ಅಂತೆಲ್ಲ ಹೇಳ್ತಿದ್ದಾರೆ. ಅಂದ್ರೆ ಇಲ್ಲಿ ನೇರವಾಗಿ ಕುಮಾರಸ್ವಾಮಿಗೆ ಸಡ್ಡ ಹೊಡೆದ್ರ ಚಲುವರಾಯ ಸ್ವಾಮಿ ಅಂತ ಈ ರೀತಿ ಹೇಳೋ ಮೂಲಕ ಅವರ ಮಾತನ್ನ ಗಮನಿಸಿದ್ರೆ ಇಲ್ಲಿ ಒಂದು ರೀತಿಯಲ್ಲಿ ಸೆಡ್ ಹೊಡೆದಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇವತ್ತು ಒಂದು ಮದುವೆಗೆ ಬಂದಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ, ಸಿಎಂ ಸೇರಿದಂತೆ ಸಚಿವರು ಸೇರಿದಂತೆ ಎಲ್ಲರೂ ಕೂಡ ಕೆಲಸವನ್ನ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಸ್ವಾಭಿಮಾನಕ್ಕೆ ಗೆಲುವು ಅಂತೇಳಿ ಸರ್ವೆ ರಿಪೋರ್ಟ್ ಬರ್ತಾ ಇದೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಇದೆಲ್ಲವನ್ನ ಗಮನಿಸಿದ್ರೆ ಚಲುವರಾಯ ಸ್ವಾಮಿಯವರು ಇಲ್ಲಿ ಒಂದು ರೀತಿಯಲ್ಲಿ ಸುಮಲತಾ ಪರವಾಗಿ ಬ್ಯಾಟ್ ಬೀಸಿರೋದು ಸ್ಪಷ್ಟವಾಗ್ತಾ ಇದೆ. ಅವರು ಎಲ್ಲಿಯೂ ಕೂಡ ಸುಮಲತಾ ಗೆಲ್ತಾರೆ ಅಂತಕ್ಕಂಥ ಮಾತನ್ನ ಹೇಳದೇ ಇದ್ರು
ಹೇಳಿದ್ರು ಕೂಡ, ಆದ್ರೆ ಅವರ ಮಾತಿನ ಒಳಾರ್ಥ ಏನಾಗಿತ್ತು ಅನ್ನೋದನ್ನ ಇಡೀ ಮಂಡ್ಯ ಜಿಲ್ಲೆಯ ಜನ ಸಹಜವಾಗಿ ಊಹಿಸಬಹುದಾಗಿದೆ. ಯಾಕಂದ್ರೆ ಇಡೀ ಜಿಲ್ಲೆಯಲ್ಲಿ ಸ್ವಾಭಿಮಾನಕ್ಕೆ ಮತ ಕೊಡಿ ಅಂತ ಹೇಳಿ ಮತವನ್ನ ಕೇಳಿದ್ದು ಸುಮಲತಾ ಮತ್ತೆ ಅವರ ಬೆಂಬಲಿಗರು. ಹೀಗಾಗಿ ಸ್ವಾಭಿಮಾನಕ್ಕೆ ಗೆಲುವು ಅಂತ ಹೇಳ್ತಾ ಇರೋದನ್ನ ನೋಡಿದ್ರೆ ಪರೋಕ್ಷವಾಗಿ ಚಲುವರಾಯಸ್ವಾಮಿ ಅವರು ಸಿಎಂಗೆ ಟಾಂಗ್ ಕೊಟ್ರ ಅಂತಕ್ಕಂತಹ ಚರ್ಚೆ ಈಗಾಗಲೇ ಮಂಡ್ಯ ಜಿಲ್ಲೆಯಲ್ಲಿ ನಡೆದಿದೆ. ಸಂತೋಷ್, ನಮ್ಮಲ್ಲ ಲೈವ್ ಅಪ್ಡೇಟ್ಸ್ಗಾಗಿ.